वेलकम टू माय चैनल सुरक्षा डायरीज इन्नु यार नन्न चैनल गे सब्सक्राइब माडिद्रो प्लीज बेग होगी सब्सक्राइब माडि हागे पक्क इरो बेल आइकॉन ना क्लिक माडिद्रे नानु एनी वीडियो अपलोड माडोदु नोटिफिकेशन बरुत्ते सो ऑलरेडी यार सब्सक्राइब माडिद्रो नन्न चैनल गे थैंक यू सो मच एंड इवत्तु क्रिसमस आगिरोद्रिंद प्रतियोब्रिगू मेरी क्रिसमस आ सांता प्रतियोब्रिगू गिफ्ट मुखांतर हैप्पीनेस अन्नोदन्न कोड्ली प्रतियोब्र लाइफलू हैप्पीनेस इरली सो निम्म मुखदल्लिरो स्माइल ना यावत्तू कळ्कोबेडि सो इवत्तिन वीडियो नानेनता अरे नान प्र नान आक्चुअली आलमोस्ट 8 इयर्स ना क्रिश्चियन स्कूल ओद्रीन क्रिसमस सेलेब्रेशन्सू कूड़ा प्रति इयर स्कूल अभ्यास है आंड चिखद्रीन कूड़ा नन माम कर्कोर और क्रिश्चियन सो और कर्कोर क्रिप तोर्सली चर्चने तोर्सली अंते कर्कोर आक्चुअली सो ई वर्ष नान यूट्यूब चानल नान प्रति अल हेग अरेंज प्रति वीडियो तोर्ती आक्चुअली आवाग मोदलु आंटिक चर्च इत्तु तुम्बा हळे चर्च इत्तु तुम्बा चेन्नागित्तु ईग न्यू चर्च इदे सो अल्लि नन्न स्कूलिंग बंदु आल्मोस्ट यूकेजी इंद फोर्थ स्टैंडर्ड तनक माडिरोदु नानल्लि सो नन्न क्लास रूम्स हेगित्तु नानु अल्लि एल्लेल्लि इद्दिद्दु आंड अल्लि क्रिप हेगित्तु आंड चर्च हेगिदे चर्च ओळगे आक्चुअली अलो इरल्ल इष्टोत्तन क्लोज आगिरुत्ते सो बट चर्च हेगिदे प्रति ओंदु निमगे ಈ ವಿಡಿಯೋದಲ್ಲಿ ನೋಡಬಹುದು ಹಾಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ನಾನು ಒಂದು ಗೆಸ್ ಮೈ ಫೇವರಿಟ್ಸ್ ಅಂತ ಒಂದು ಫೋಟೋಸ್ ಪೋಸ್ಟ್ ಮಾಡಿದ್ದೆ ಆಕ್ಚುಲಿ ಸ್ಟೋರಿನಲ್ಲಿ ಸೋ ಅದಕ್ಕೆ ಆನ್ಸರ್ಸ್ ಮಾಡಿ ಅಂತ ಹೇಳಿದ್ದೆ ಸೋ ಅದರ ಆನ್ಸರ್ಸ್ ನಾನು ಇನ್ನು ರಿವೀಲ್ ಮಾಡಿರಲಿಲ್ಲ ನಾನು ಚಾನೆಲ್ ಅಲ್ಲಿ ನಾನು ಹಾಕ್ತೀನಿ ಅಂತ ಹೇಳಿದ್ದೆ ಸೋ ಅದರ ಆನ್ಸರ್ಸ್ ನೂ ಕೂಡ ಈ ವಿಡಿಯೋದಲ್ಲಿ ನೋಡೋಣ ಸೋ ವಿಡಿಯೋದಲ್ಲಿ ಎಂಟ್ರಿ ಆಗೋಣ ಆಕ್ಚುಲಿ ಸೊ ಇಲ್ಲಿ ನಾನು ಆ್ಯಕ್ಚುಲಿ ಯುಕೆಜಿ ಇಂದ ಫೋರ್ತ್ ವರ್ಗ ಓದಿದ್ದೆ ಯುಕೆಜಿ ಕ್ಲಾಸ್ ಆ ಸೈಡ್ ಇತ್ತು ಸೊ ಇಲ್ಲಿ ನಾನು ಓದಿದ್ದು ಅಲ್ಲಿ ಫಸ್ಟ್ ರೂಮ್ ಬಂದು ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಫಸ್ಟ್ ಸ್ಟ್ಯಾಂಡರ್ಡ್ ಫೋರ್ತ್ ಬಂದು ಮೇಲಿತ್ತು ಆ್ಯಕ್ಚುಲಿ ಸೊ ತುಂಬ ಚೇಂಜಸ್ ಆಗಿದೆ ಈ ಕಡೆ ಎಲ್ಲ ಆ್ಯಂಡ್ ಇಲ್ಲಿ ಒಂದು ಬ್ಯಾಕ್ ಸೈಡ್ ನನ್ನ ಹಿಂದೆ ಪ್ಲೇನ್ ಗ್ರೌಂಡ್ ಆಗಿದೆ ಮುಂಚೆ ಒಂದು ಏನು ಹೇಳ್ತಾರೆ ಒಂದು ಸ್ಟೇಜ್ ಇತ್ತು ಆ್ಯಕ್ಚುಲಿ ಈಗ ಸ್ಟೇಜ್ ನೀವು ಅಲ್ಲಿ ನೋಡ್ಬೋದು ಅಲ್ಲಿ ಹಿಂದೆ ಕಾಣಿಸ್ತಾ ಇದೆ ಆಕ್ಚುಲಿ ಸೊ ಚರ್ಚ್ ಕೂಡ ಇಲ್ಲಿ ಆಂಟಿಕ್ ಚರ್ಚ್ ಇತ್ತು ಆಕ್ಚುಲಿ ಮೊದಲು ಸೊ ತುಂಬ ಚೆನ್ನಾಗಿತ್ತು ಆ ಚರ್ಚ್ ಇವಾಗ ಅದನ್ನು ಡೆಮಾನ್ಸ್ಟ್ರೇಟ್ ಮಾಡಿ ಪ್ರಸ್ತಾಪ ಮಾಡಿದ್ದಾರೆ ನನಗೆ ಈ ಸ್ಕೂಲಲ್ಲಿರೋ ಮೆಮೊರೀಸ್ ಏನಪ್ಪ ಅಂತ ಅಂದರೆ ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿದ್ದಾಗ ನಮ್ಮ ಅಮ್ಮ ಕನ್ನಡ ತುಂಬ ಬರೆಸ್ಬಿಟ್ಟಿದ್ರು ಲೈಕ್ ಆಲ್ಮೋಸ್ಟ್ ಕ್ವೆಶನ್ ಆನ್ಸರ್ಸ್ ಎಲ್ಲ 30 ಟೈಮ್ಸ್ ಬರೆಸಿದ್ರು ನನಗೆ ನಾನು ಫೈನಲ್ ಎಕ್ಸಾಮ್ ಆ್ಯಕ್ಚುಲಿ ಅದು ಕ್ವೆಶನ್ ಪೇಪರ್ ಕೊಟ್ಟರೆ ನಾನು ಅಮ್ಮಂಗೆ ಅವತ್ತಲೇ ಬರ್ತೋರ್ಸಿದ್ದೀನಿ ನಾನು ಬರೆಯಲ್ಲ ಅಂತ ಸ್ವಲ್ಪ ಗಲಾಟೆ ಮಾಡಿದ್ದೆ ನಾನು ಆಮೇಲೆ ನಮ್ಮ ಅಮ್ಮನ ಕರೆಸಿ ನಮ್ಮ ಅಮ್ಮ ಮತ್ತೆ ಹೆಚ್ಚಮ್ಮ ಹತ್ರ ಮಾತಾಡಿ ನಮ್ಮ ಹೆಚ್ಚಮ್ಮ ಅಮ್ಮಂಗೆ ಬೈದು ಆಮೇಲೆ ಮಾರನೇ ದಿನಕ್ಕೆ ಬರೆಸಿದ್ರು ಆ್ಯಕ್ಚುಲಿ ನನಗೆ ನಮ್ಮ ಅಮ್ಮ ನಂಗೆ ಸರಿಯಾಗಿ ಕೊಟ್ಟಿದ್ರು ಮಾತ್ರ ಹೊಡೆದಿದ್ರು ಚೆನ್ನಾಗೆ ಸೊ ಇದು ನಾನು ಹೈಯರ್ ಪ್ರೈಮರಿ ಓದಿರುವಂತಹ ಸ್ಕೂಲು ಸೊ ನಂದು ಆಲ್ಮೋಸ್ಟ್ ಸ್ಕೂಲಿಂಗ್ ಎಲ್ಲ ಒಂದು ಕ್ರಿಶ್ಚಿಯನ್ ಸ್ಕೂಲಲ್ಲೇ ಆಗಿತ್ತು ಆ್ಯಂಡ್ ಇದು ಆ್ಯಕ್ಚುಲಿ ಈ ರೂಮ್ ಬಂದು ನಾವು ಫೀಸ್ ಕಟ್ಟೋ ರೂಮ್ ಆಗಿತ್ತು ಈ ಕಿಟಕಿಲಿ ನಿಂತ್ಕೊಂಡೆ ನಾವು ಆ್ಯಕ್ಚುಲಿ ಫೀಸ್ ಕಟ್ಟಬೇಕಾಗಿತ್ತು ಒಬ್ಬರು ಆಂಟಿ ಇರೋರು ಯಾವಾಗಲೂ ಆ್ಯಂಡ್ ಈ ರೂಮ್ ಬಂದು ಪಿ ಇ ರೂಮ್ ಆಗಿತ್ತು ಪಿ ಇ ಐಟಮ್ಸ್ ಅಂದರೆ ಗೇಮ್ಸ್ ಏನೇನು ಬೇಕೋ ಐಟಮ್ಸ್ ಅದೆಲ್ಲ ಯೂಶ್ವಲಿ ಅಲ್ಲಿರ್ತಿತ್ತು ಸೊ ಆ್ಯಕ್ಚುಲಿ ನಾನು ಓದಬೇಕಾದ್ರೆ ಇಲ್ಲಿಂದ ಮೆಟ್ಲತ್ತ ಥರ ಇತ್ತು ಆ್ಯಕ್ಚುಲಿ ಸೊ ಇವಾಗ ಇಲ್ಲಿ ನಾರ್ಮಲ್ ಓಪನ್ ಮಾಡಿ ಆ ಕಡೆಯಿಂದ ಸ್ಟೆಪ್ಸ್ ಮಾಡಿದ್ದಾರೆ ಸೊ ಮೊದಲು ಇಲ್ಲಿಂದ ಹೋಗಬೇಕಾಗಿತ್ತು ಯಾ ನಾನು ತುಂಬ ವರ್ಷಗಳಾಗಿತ್ತು ಅಂದರೆ ಕ್ಲಾಸ್ ರೂಮ್ಸ್ ಹತ್ರ ಎಲ್ಲ ಬಂದು ಅಂದರೆ ಪ್ರತಿ ವರ್ಷ ಇಲ್ಲಿ ನಾನು ಕ್ರಿಬ್ ನೋಡಲಿಕ್ಕೆ ಕ್ರಿಸ್ಮಸ್ ದಿನ ಬಂದೇ ಬರ್ತೀನಿ ಸೊ ಇದು ನನ್ನ ಹೈಯರ್ ಪ್ರೈಮರಿ ಸ್ಕೂಲ್ ಮೆಮೊರಿ
ಇದು ನನ್ನ ಸ್ಕೂಲ್ ಬಿಲ್ಡಿಂಗ್ ಆಗಿದ್ದು. ಇದೆಲ್ಲ ಬಂದು ಕನ್ನಡ ಮೀಡಿಯಂ ಸ್ಕೂಲ್ ಬಿಲ್ಡಿಂಗ್. ಸೊ ಇಲ್ಲಿ ಏನು ಚರ್ಚ್ ಅಂತ ಇದೆಯೋ ಇದು ಇವಾಗ ಹೊಸದಾಗೆ ಆಲ್ಮೋಸ್ಟ್ ನಂಗೆ ಗೊತ್ತಿರೋ ಒಂದು 5-6 ಇಯರ್ಸಿಂದ ಕಟ್ಟಿರೋ ಚರ್ಚ್ ಇದು. ಇದು ಆ್ಯಕ್ಚುಲಿ ಸ್ಟೇಜ್ ಇಲ್ಲಿರಲಿಲ್ಲ, ಫುಲ್ ದೊಡ್ಡ ಗ್ರೌಂಡ್ ಇತ್ತು ಇಲ್ಲಿ. ಗ್ರೌಂಡಲ್ಲಿ ಕಾಂಪೌಂಡ್ ಚಿಕ್ಕದಾಗಿತ್ತು ಆ್ಯಕ್ಚುಲಿ ಮೊದಲು. ನಾನು ಕಾಂಪೌಂಡಿಂದೆಲ್ಲ ಇಳಿದು ಆಟ ಆಡ್ತಾ ಇದ್ದೆ. ಸೊ ಈ ಒಂದು ಕಾಲೇಜ್ ಕೂಡ ಹೊಸದಾಗಿ ಕಟ್ಟಿರೋದೇನೆ. ಇಲ್ಲಿ ಸೆಂಟರಲ್ಲಿತ್ತು ಏನದು ಸ್ಟೇಜ್ ಎಲ್ಲ. ಸೊ ತುಂಬ ಚೇಂಜಸ್ ಆಗಿದೆ. ಆ್ಯಕ್ಚುಲಿ ಇಲ್ಲಿ ಇವಾಗ ಪ್ಲೇ ಏರಿಯಾ ಥರ ಆಗಿದೆ. ಈ ಪ್ಲೇ ಏರಿಯಾ ಜಾಗದಲ್ಲಿ ಒಂದು ಎಂಚಿಂದ ಕ್ಲಾಸ್ ರೂಮ್ಸ್ ಇತ್ತು. ಆ್ಯಕ್ಚುಲಿ LKG UKG ಅಲ್ಲಿ ಇರ್ತಿತ್ತು. ನಾವು ಇಲ್ಲಿ ಪ್ರೇಯರ್ ಮಾಡ್ತಾ ಇದ್ದಿತ್ತು ಆ ಗ್ರೌಂಡಲ್ಲಿ. ಹೈಸ್ಕೂಲ್ ಅವ್ರಿಗೆ ಹೈ ಪ್ರೈಮರಿ ಅವ್ರಿಗೆ LKG UKG ಅವ್ರಿಗೆ ಮಾತ್ರ ಇಲ್ಲಿ ಪ್ರೇಯರ್ ಆಗ್ತಾ ಇದೆ. ಸೊ ಪೂರ್ತಿ ಚೇಂಜಸ್ ಆಗೋಗಿದೆ. ಸೊ ಕ್ರಿಸ್ಮಸ್ ಸೆಲೆಬ್ರೇಷನ್ಗೆ ಹೇಗೆ ನಾನು ನನ್ನ ಸ್ಕೂಲಲ್ಲಿ ಎಲ್ಲ ಅರೇಂಜ್ ಮಾಡಿದ್ರು ಕ್ರಿಬ್ನ ಅಂತ ತೋರಿಸ್ದೆ. ಆ್ಯಂಡ್ ನನ್ನ ಸ್ಕೂಲ್ ಬಗ್ಗೆ ಎಲ್ಲ ಹೇಳಿದ್ದು ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋ. ಸೊ ಆ್ಯಕ್ಚುಲಿ ಇನ್ಸ್ಟಾಗ್ರಾಮಲ್ಲಿ ನಾನು ತುಂಬ ದಿನದಿಂದ ಒಂದು ಸ್ಟೋರಿ ಹಾಕಿದ್ದೆ. ಏನಪ್ಪ ಅಂತ ಅಂದರೆ ಗೆಸ್ ಮೈ ಫೇವ್ರೇಟ್ಸ್ ಅಂತ. ಸೊ ಅದ್ರದ್ದೇನು ಪ್ರತಿಯೊಂದನ್ನು ಕೂಡ ನನ್ನ ಸೈಡಲ್ಲಿ ಸ್ಕ್ರೀನ್ಶಾಟ್ಸ್ಗಳು ಹಾಕ್ತೀನಿ. ಗೆಸ್ ಮೈ ಫೇವ್ರೇಟ್ಸ್ ಅಂತ ಹಾಕಿದ್ದೆ. ಅದು ಏನೇನು ಕ್ವೆಶನ್ಸ್ ಹಾಕಿದ್ದೆ ಅನ್ನೋದನ್ನ ಸೊ ಲೆಟ್ಸ್ ಪ್ಲೇ ಗೇಮ್ ಗೆಸ್ ಮೈ ಫೇವ್ರೇಟ್ಸ್ ಅಂತ. ಆ್ಯಕ್ಚುಲಿ ನಾನು ಸ್ಟೋರಿಯಲ್ಲಿ ಹಾಕಿದ್ದೆ ಮೈ ಫೇವ್ರೇಟ್ ಡ್ರೆಸ್ಸಿಂಗ್ ಸ್ಟೈಲ್ ಏನು ಅಂತ ಕೇಳಿದ್ದೆ. ಆ್ಯಕ್ಚುಲಿ ನಾನು ಇಲ್ಲಿ ನೋಡ್ಬೋದು ಕಾಣಿಸ್ತಿದೆ ಅಂತ ಅನ್ಕೋತೀನಿ. ಸೊ ಗೆಸ್ ಮೈ ಫೇವ್ರೇಟ್ ಡ್ರೆಸ್ಸಿಂಗ್ ಅಂತ ಅಂದ್ಬಿಟ್ಟು ನಾನು ಫ್ರಾಕ್ ಆ್ಯಂಡ್ ಜೀನ್ಸ್ ಅಂತ ಕೊಟ್ಟಿದ್ದೆ. ಆ್ಯಕ್ಚುಲಿ ತುಂಬ ಜನ ಆ್ಯಕ್ಚುಲಿ ಲೈಕ್ 76% ಮೆಂಬರ್ಸು ನನಗೆ ಫ್ರಾಕ್ಸ್ ಇಷ್ಟ ಅಂತ ಹಾಕಿದ್ದಾರೆ. 24% ಜೀನ್ಸ್ ಅಂತ ಹಾಕಿದ್ದಾರೆ. ಎಸ್, ನಂಗೆ ಫ್ರಾಕ್ಸ್ ಅಂದ್ರೆ ತುಂಬ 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 ಇಷ್ಟ ನನಗೆ. ನಂತರ ತುಂಬ ಡ್ರೆಸ್ಸಸ್ ಇದೆ ಅಂದರೆ ಫ್ರಾಕೇನೆ, ಜೀನ್ಸ್ ಲೈಕ್ 2-3 ಇರ್ಬೋದೇನೋ ಅಷ್ಟೇ. ಸೊ ಒನ್ ಥಿಂಗ್, ಸೊ ಇದರಲ್ಲಿ ಕರೆಕ್ಟಾಗಿ ಗೆಸ್ ಮಾಡಿದ್ದಾರೆ ಆ್ಯಕ್ಚುಲಿ. ಆ್ಯಂಡ್ ಮೈ ಫೇವ್ರೇಟ್ ಥಾಲಿ ಅಂದರೆ ಊಟದ ಸ್ಟೈಲ್ ನನಗೆ ಸೌತ್ ಇಂಡಿಯನ್ ಮೀಲ್ಸ್ ಇಷ್ಟನ ಅಥವಾ ನಾರ್ತ್ ಇಂಡಿಯನ್ ಮೀಲ್ ಇಷ್ಟನ ಅಂತ ತುಂಬ ಜನ ಐ ಮೀನ್ ನಾನು ಕೇಳಿದ್ದೆ. ತುಂಬ ಜನ ಅದಕ್ಕೆ ಆ್ಯಕ್ಚುಲಿ 75% ಸೌತ್ ಇಂಡಿಯನು, ನಾರ್ತ್ ಇಂಡಿಯನ್ 25% ಅಂತ ಹೇಳಿದ್ದಾರೆ. ಅವರು ಕರೆಕ್ಟಾ ಇದು. ನನಗೆ ಸೌತ್ ಇಂಡಿಯನ್ ಥಾಲಿ ತುಂಬ ಇಷ್ಟ ಆ್ಯಕ್ಚುಲಿ ದ್ಯಾನ್ ನಾರ್ತ್ ಇಂಡಿಯನ್. ಪಕ್ಕ ನಮ್ಮ ಸೌತ್ ಇಂಡಿಯನ್ ಸ್ಟೈಲ್ ಫುಡ್ ಅಂದರೆ ಅದರಲ್ಲಿ ಕರ್ನಾಟಕ ಸ್ಟೈಲ್ ಆದರೂ ಇಷ್ಟನೇ. ಲೈಕ್ ಆಂಧ್ರ ಸ್ಟೈಲ್ ಮೀಲ್ಸ್ ಅಂದ್ರೂ ನಂಗೆ ತುಂಬ ಇಷ್ಟ. ಲೈಕ್ ಮೂವಿ ಜಾನರ್ಸ್ ನಾನು ಕೇಳಿದಿದ್ದು ಫೇವ್ರೆಟ್ ಮೂವಿ ಜಾನರ್ಸ್ ಯಾವ್ದು ನನಗೆ ಅಂತ. ಒಂದು ಲವ್ ಸ್ಟೋರಿ ಆ್ಯಂಡ್ ಕಾಮಿಡಿ ಹಾಕಿದ್ದೆ. ಆ್ಯಂಡ್ ಇನ್ನೊಂದು ಆ್ಯಕ್ಷನ್ ಆ್ಯಂಡ್ ಹಾರರ್ ಹಾಕಿದ್ದೆ. ಸೊ ಇಲ್ಲಿ 86% ಮೆಂಬರ್ಸ್ ಬಂದು ಲವ್ ಸ್ಟೋರಿ ಆ್ಯಂಡ್ ಕಾಮಿಡಿ ಅಂತ ಹೇಳಿದ್ದಾರೆ. ಆ್ಯಂಡ್ 14% ಬಂದು ಆ್ಯಕ್ಷನ್ ಆ್ಯಂಡ್ ಹಾರರ್ ಅಂತ ಹೇಳಿದ್ದಾರೆ. ಇದು ಕರೆಕ್ಟಾಗಿ ಗೆಸ್ ಮಾಡಿದ್ದಾರೆ ಆ್ಯಕ್ಚುಲಿ ಲವ್ ಸ್ಟೋರಿ ಆ್ಯಂಡ್ ಕಾಮಿಡಿ ಅಂತಲೇ. ನಂಗೆ ಆ್ಯಕ್ಷನ್ ಆ್ಯಂಡ್ ಹಾರರ್ ಮೂವಿ ಅಂದರೆ ತುಂಬ ಬೋರಿಂಗ್, ನಂಗೆ ಇಷ್ಟನೂ ಆಗಲ್ಲ, ನಾನು ನೋಡೋದು ಇಲ್ಲ. ಸ್ವಲ್ಪ ಥ್ರಿಲ್ಲಿಂಗ್ ಆಗಿದ್ರೆ ನೋಡ್ತೀನಿ, ಬಟ್ ಕಂಪ್ಲೀಟ್ ಹಾರರ್ ಇದ್ರೆ ನಾನು ನೋಡೋದಿಲ್ಲ. ಏನಕ್ಕೆ ನಂಗೆ ಕನಸಲ್ಲೆಲ್ಲ ಬರೀ ಅದೇ ಬರ್ತಾ ಇರುತ್ತೆ, ನಾನು ರಾತ್ರಿ ಸರಿಯಾಗಿ ನಿದ್ದೆ ಮಾಡಲ್ಲ ಅಂತ. ಸೊ ನಾನು ಹಾರರ್ ಮೂವೀಸ್ ನೋಡೋದೇ ಇಲ್ಲ. ಲವ್ ಸ್ಟೋರಿ, ಕಾಮಿಡಿ, ಫ್ಯಾಮಿಲಿ ಎಂಟರ್ಟೈನ್ ಮೂವೀಸ್ ಇಂಥವೆಲ್ಲ ತುಂಬ ಚೆನ್ನಾಗಿ ನೋಡ್ತೀನಿ. ಆ್ಯಂಡ್ ನನಗೆ ಮೂವೀಸ್ ಕತ್ಲು ಕತ್ಲಾಗೆಲ್ಲಾಯಿತು ಅಂದರೆ ನಂಗೆ ಇಷ್ಟನೇ ಆಗಲ್ಲ. ನನಗೆ ಫುಲ್ ಬ್ರೈಟಾಗೆ ಕಲರ್ಫುಲ್ಲಾಗೆ ಈ ಥರ ಚೆನ್ನಾಗಿರಬೇಕು. ಸೊ ಆವಾಗ್ಲೇ ನನಗೆ ಮೂವಿ ಇಷ್ಟಪಟ್ಟು ಎಂಜಾಯ್ ಮಾಡ್ತಾ ನೋಡೋದು. ಕೆಲವೊಂದು ಮೂವಿಲಿ ಫೈಟ್ಸ್ ಇರುತ್ತೆ, ಇಂಟ್ರೆಸ್ಟಿಂಗ್ ಆಗಿರುತ್ತೆ, ನೋಡ್ತೀನಿ, ನೋಡೋದೇ ಇಲ್ಲ ಅಂತ ಹೇಳಲ್ಲ. ಬಟ್ ಫೇವ್ರೇಟ್ ಅಂತ ತೊಗೊಂಡ್ರೆ ಲವ್ ಸ್ಟೋರಿ ಆ್ಯಂಡ್ ಕಾಮಿಡಿ ಮೂವೀಸ್. ನೆಕ್ಸ್ಟ್ ಫೇವ್ರೇಟ್ ಕಲರ್ ನಾನು ಬ್ಲೂ ಆ್ಯಂಡ್ ಪಿಂಕ್ ಅಂತ ಕೊಟ್ಟಿದ್ದೆ. ಇಲ್ಲಿ 62 ಮೆಂಬರ್ಸ್ ಪಿಂಕ್ ಅಂತ ಕೊಟ್ಟಿದ್ದಾರೆ ಆ್ಯಂಡ್ 38 ಮೆಂಬರ್ಸ್ ಬ್ಲೂ ಅಂತ ಕೊಟ್ಟಿದ್ದಾರೆ. ಇದು ಸ್ವಲ್ಪ ರಾಂಗ್ ಇದೆ ಆ್ಯಕ್ಚುಲಿ. ನನಗೆ ಬ್ಲೂ ಇಲ್ಲಿ ಹಾಕೊಂಡಿರೋ ಡ್ರೆಸ್ ಕಲರ್ ನೋಡಿದ್ರು ಬ್ಲೂನೇ ಹಾಕಿದ್ದೀನಿ. ಸೊ ನನಗೆ ಬ್ಲೂ ಅಂದರೆ ತುಂಬ ಇಷ್ಟ, ಪಿಂಕ್ ಇಷ್ಟ ಇಲ್ಲ ಅಂತಲ್ಲ, ಇಲ್ಲಿ ಹೇಳಿರೋದ್ರಲ್ಲಿ ಎರಡೂ ನಂಗೆ ಇಷ್ಟನೇ. ಆದರೆ ನನಗೆ ಬ್ಲೂ ಸ್ವಲ್ಪ ಜಾಸ್ತಿ ಇಷ್ಟ ದ್ಯಾನ್ ಪಿಂಕ್. ಡಿಪೆಂಡ್ಸ್, ಒಂದೊಂದು ಸತಿ ಕೆಲವೊಂದು ಡ್ರೆಸ್ಸಸ್ಸಲ್ಲಿ ನಾನು ಪಿಂಕೇ ಪ್ರಿಫರ್ ಮಾಡಿ ತೊಗೋತೀನಿ, ಬಟ್ ಸ್ಟಿಲ್ ನನಗೆ ಬ್ಲೂ ಕಲರ್ ಅಂದರೆ ತುಂಬ ಇಷ್ಟ. ನೆಕ್ಸ್ಟ್ ಫೇವ್ರೇಟ್ ಚಾಕ್ಲೇಟ್ ಫೆರೋ ರೋಚರು ಮತ್ತು ಡೈರಿ ಮಿಲ್ಕ್ ಅಂತ ಹೇಳಿದ್ದೆ ನಾನು. 53% ಫೆರೋ ರೋಚರ್ಗೆ ಹೇಳಿದ್ದಾರೆ ಆ್ಯಂಡ್ ಡೈರಿ ಮಿಲ್ಕ್ಗೆ 47% ಅಂತ ಹೇಳಿದ್ದಾರೆ. ಸೊ ಹೌದು, ನನ್ನ ಫೆರೋ ರೋಚರ್ ಅಂದರೆ ತುಂಬ ಇಷ್ಟ, ಡೈರಿ ಮಿಲ್ಕು ಇಷ್ಟನೇ, ಬಟ್
ಪರ್ಸೆಂಟೇಜ್ ವೈಸ್ ನೋಡೋಕ್ಕೋದ್ರೆ ನನಗೆ ಫೆರೋಚ ತುಂಬ ಇಷ್ಟ. ನೆಕ್ಸ್ಟ್ ಫೇವ್ರೇಟ್ ಐಸ್ ಕ್ರೀಮ್ ಫ್ಲೇವರ್ ಅಂತ ಹಾಕಿದೆ, ಬಟರ್ ಸ್ಕಾಚ್ ಆ್ಯಂಡ್ ಚಾಕ್ಲೇಟ್ ನಾನು ಕೊಟ್ಟಿರೋದು ಆಪ್ಷನ್ನು. 60% ಬಟರ್ ಸ್ಕಾಚ್ ಅಂತ ಹೇಳಿದ್ದಾರೆ ಆ್ಯಂಡ್ 40% ಚಾಕ್ಲೇಟ್ ಅಂತ ಹೇಳಿದ್ದಾರೆ. ನನಗೆ ಚಾಕ್ಲೇಟ್ಸ್ ಅಂದರೆ ತುಂಬ ಇಷ್ಟ, ಆದರೆ ಚಾಕ್ಲೇಟ್ ಐಸ್ ಕ್ರೀಮ್ ಅಂದರೆ ಚೂರು ಇಷ್ಟ ಅಲ್ಲ ನನಗೆ. ಅದೇನೋ ನಂಗೆ ಚಾಕ್ಲೇಟ್ ಐಸ್ ಕ್ರೀಮ್ ತಿನ್ನೋ ಹತ್ರ ಕಹಿ ಕಹಿ ಹೊಡೆದಂಗೆ ಆಗತ್ತೆ, ನಂಗೆ ಇಷ್ಟನೇ ಆಗಲ್ಲ. ಸೊ ಬಟರ್ ಸ್ಕಾಚ್ ಆಲ್ ಟೈಮ್ ಫೇವ್ರೇಟ್ ನನಗೆ. ನನಗೆ ಯೂಶಲಿ ಕೆಲವರೆಲ್ಲ ಸ್ಪೆಷಲಾಗಿ ಐಸ್ ಕ್ರೀಮ್ಸ್ನ ಮಾಡಿಸ್ಕೋತಾರಲ್ಲ ಹೋಟೆಲಲ್ಲೆಲ್ಲ ಹೋದಾಗ, ನಾನು ಅಲ್ಲೂ ಕೂಡ ನಾನು ಪ್ರಿಫರ್ ಮಾಡೋದೆ ನಾರ್ಮಲ್ ರೆಡಿಮೇಡ್ ಬಟರ್ ಸ್ಕಾಚ್ ಕೋನೆ ನಾನು ಪ್ರಿಫರ್ ಮಾಡೋದು. ಬಿಕಾಸ್ ನಂಗೆ ಅದು ತುಂಬ ಇಷ್ಟ, ನನಗೆ ಅದು ಎಂಜಾಯ್ ಮಾಡ್ಕೊಂಡು ಯೂಶಲಿ ನಾನು ತಿಂತೀನಿ. ಎಸ್ಪೆಷಲಿ ಕೋನಲ್ಲಿ ಇರಬೇಕು ಆ್ಯಂಡ್ ಲಾಸ್ಟ್ ಬಿಟ್ಟಲ್ಲಿ ಚಾಕ್ಲೇಟ್ ಇರುತ್ತಲ್ಲ ಅದು ತುಂಬ ಇಷ್ಟ ನನಗೆ ಕೋನ್ ಐಸ್ ಕ್ರೀಮಲ್ಲಿ. ಸೊ ಬಟರ್ ಸ್ಕಾಚ್ ಐಸ್ ಕ್ರೀಮ್ ಆ್ಯಂಡ್ ಇದು ಕೂಡ ಕರೆಕ್ಟಾಗಿ ಗೆಸ್ಟ್ ಮಾಡಿದ್ದಾರೆ. ಆ್ಯಂಡ್ ಫೇವ್ರೇಟ್ ಆ್ಯಕ್ಟರ್ ಕಿಚ್ಚಾ ಸುದೀಪ್ ಆ್ಯಂಡ್ ಪುನೀತ್ ರಾಜ್ಕುಮಾರ್ ಅಂತ ಕೊಟ್ಟಿದ್ದೆ ನಾನು. ನನಗೆ ಕಿಚ್ಚಾ ಸುದೀಪ್ ಅಂದರೆ ತುಂಬ ಇಷ್ಟ ಆ್ಯಂಡ್ ಅ ಬಿಗ್ ಫ್ಯಾನ್ ಫಾರ್ ಬಿಗ್ ಬಾಸ್. ಆ್ಯಕ್ಚುಲಿ ತುಂಬ ಕ್ರೇಜಿಯಾಗಿ ನೋಡ್ತೀನಿ ಬಿಗ್ ಬಾಸ್ನ ನಾನು. ಅದು ಅಲ್ಲಿ ಹೇಗೆ ಜಗಳ ನಡೀತಿರುತ್ತೋ ಮನೇಲೂ ಕೂಡ ನಮ್ಗೆ ನಾನು ಆ ಥರ ಜಗಳ ಮಾಡೋಕ್ಕೆಲ್ಲ ಆ್ಯಕ್ಚುಲಿ ಆ ಒಂದು ಜಗಳ ಇಲ್ಲಿ ಸ್ಟಾರ್ಟ್ ಆಗೋಗಿರುತ್ತೆ ಯೂಶ್ವಲಾಗೆ. ಸೊ ನನಗೆ ಸುದೀಪ್ ಅವ್ರು ಅಂದರೆ ತುಂಬ ಅಂದರೆ ಲೈಕ್ ಫೇವ್ರೇಟ್ ಆ್ಯಕ್ಟರ್ ಬಂದವರು ತುಂಬ ಇಷ್ಟ ನನಗೆ. ಪುನೀತ್ ಅವರು ನಂಗೆ ತುಂಬಾ ಇಷ್ಟ, ಬಟ್ ಪರ್ಸೆಂಟೇಜ್ ವೈಸ್ ಅವ್ರು ತುಂಬ ಇಷ್ಟ ನನಗೆ. ಬಟ್ ಸ್ಟಿಲ್ ಐ ಮಿಸ್ ಅಪ್ಪು ಆಲ್ಸೋ. ನಾನು ಅವ್ರನ್ನ ಪುನೀತ್ ರಾಜ್ಕುಮಾರ್ ಅಂತ ಕರಿತೀನಿ, ಜಾಸ್ತಿ ಅಪ್ಪು ಅಪ್ಪು ಅಂತಲೇ ಕರಿಯೋದು ನಾವು. ವಿ ಮಿಸ್ ಹಿಮ್. ನೆಕ್ಸ್ಟ್ ಬಂದು ವಿಚ್ ಇಸ್ ಮೈ ಫೇವ್ರೇಟ್ ಅಂತ ಕೇಳಿದ್ದೆ ನಾನು, ಮೂವೀಸ್ ಆರ್ ರಿಯಾಲಿಟಿ ಶೋನ ಅಂತ. ಲೈಕ್ 48% ಬಂದು ಮೂವೀಸ್ ಅಂತ ಹೇಳಿದ್ದಾರೆ, 52% ಬಂದು ರಿಯಾಲಿಟಿ ಶೋಸ್ ಅಂತ ಹೇಳಿದ್ದಾರೆ. ಎಸ್, ನಂಗೆ ರಿಯಾಲಿಟಿ ಶೋಸ್ ಅಂದರೆ ತುಂಬ ಇಷ್ಟ ಆ್ಯಕ್ಚುಲಿ ದ್ಯಾನ್ ಮೂವೀಸ್. ನಾನು ಮೂವೀಸ್ ನೋಡ್ತೀನೋ ಇಲ್ವೋ ಬಟ್ ರಿಯಾಲಿಟಿ ಶೋಸ್ ಮಾತ್ರ ಯಾವುದೂ ಮಿಸ್ ಮಾಡಲ್ಲ ನಾನು. ಇಫ್ ನೋಡಿಲ್ಲ ಅಂತಂದ್ರೆ ಅದೇ ಪರ್ಟಿಕ್ಯುಲರ್ ಪ್ಲಾಟ್ಫಾರ್ಮ್ಸ್ ಇರುತ್ತಲ್ವಾ, ಲೈಕ್ ಅವ್ರದ್ದೇ ಒಂದು OTT ಪ್ಲಾಟ್ಫಾರ್ಮ್ಸ್ ಇರುತ್ತೆ. ಸೊ ಆ OTT ಪ್ಲಾಟ್ಫಾರ್ಮ್ ಅನ್ನೋದು ಸರಿ ಕಂಪಲ್ಸರಿ ಹೋಗಿ ನೋಡೇ ನೋಡ್ತೀನಿ ನಾನು. ಎಸ್ಪೆಷಲಿ ಫೇವ್ರೆಟ್ ಶೋ ಬಂದು ಬಿಗ್ ಬಾಸ್. ಬಿಗ್ ಬಾಸ್ ಬರ್ತಿದೆ ಅಂತಂದರೆ ನಾನು ಎರಡು ಲ್ಯಾಂಗ್ವೇಜಲ್ಲಿ ನೋಡ್ತೀನಿ, ಕನ್ನಡ ಆ್ಯಂಡ್ ತೆಲುಗಲ್ಲಿ. ಬರ್ತಿದೆ ಅಂತಂದರೆ ಆ ಟೈಮಲ್ಲಿ ಬೇರೆ ಏನೂ ಹಾಕಲ್ಲ, ಬೇರೆ ಏನೂ ಮಾತಾಡಲ್ಲ ಆ ಬಿಗ್ ಬಾಸ್ ಬಗ್ಗೆ. ಅದರಲ್ಲಿ ಯಾರನ್ನಾರ ಒಬ್ಬರನ್ನ ಇಷ್ಟಪಟ್ಟಿದ್ದೀವಿ, ಒಂದು ಫೇವ್ರೆಟ್ ಕಂಟೆಸ್ಟೆಂಟ್ ಅಂತ ಅಂದರೆ ಅವ್ರು ತಪ್ಪು ಮಾಡಿದ್ರು ಬೈತಾ ಇರ್ತೀವಿ, ಸರಿ ಮಾಡಿದ್ರೆ ಹೊಗಳುತ್ತಿರ್ತೀವಿ. ಅವ್ರಿಗೆ ಯಾರಾದರೂ ಬೇರೆಯವ್ರೇನಾದರೂ ಅಂತಿದ್ದಾರೆ ಅಂತಂದರೆ ಅಪೋಸಿಟ್ ಅವ್ರಿಗೆ ಅವ್ರು ಹಿಂಗೆ ಅಂದುಬಿಟ್ರು ಅನ್ನಂಗೆ ಫುಲ್ ಸಿಟ್ ಆಗಿರ್ತೀನಿ. ಸೊ ಲೈಕ್ ಕ್ರೇಜಿಯಾಗಿ ಬಿಗ್ ಬಾಸ್ ನೋಡ್ತೀನಿ ಆ್ಯಕ್ಚುಲಿ. ಸೊ ರಿಯಾಲಿಟಿ ಶೋಸ್ ಅಂದರೆ ನಂಗೆ ತುಂಬ ಇಷ್ಟ. ಫೇವ್ರೇಟ್ ಆ್ಯಕ್ಟ್ರೆಸ್ ಅಂತ ಕೇಳಿದ್ದೆ ನಾನು, ಲೈಕ್ ರಾಧಿಕಾ ಪಂಡಿತ್ ಆ್ಯಂಡ್ ರಕ್ಷಿತಾ ಅಂತ ಕೇಳಿದ್ದೆ ನಾನು. ಸೊ ನನಗೆ ರಾಧಿಕಾ ಪಂಡಿತ್ ಅವ್ರು ಅಂದರೆ ತುಂಬ ಇಷ್ಟ, ರಕ್ಷಿತಾ ಅವ್ರು ಅಂದರೂ ನಂಗೆ ತುಂಬ ಇಷ್ಟ. ಆದರೆ ಫೇವ್ರೇಟ್ ಅಂತ ತೊಗೊಂಡ್ರೆ ರಾಧಿಕಾ ಪಂಡಿತ್ ಅವ್ರು ಇಷ್ಟ. ಇಲ್ಲಿ ನನಗೆ 88% ರಾಧಿಕಾ ಪಂಡಿತ್ ಅಂತ ಹೇಳಿದ್ದಾರೆ, 12% ರಕ್ಷಿತಾ ಅಂತ ಹೇಳಿದ್ದಾರೆ. ಸೊ ಇದು ಕೂಡ ಕರೆಕ್ಟಾಗಿ ಗೆಸ್ ಮಾಡಿದ್ದಾರೆ. ಆ್ಯಂಡ್ ಫೇವ್ರೇಟ್ ವೆಹಿಕಲ್ ಅಂತ ಹಾಕಿದೆ, ಬಸ್ ಮತ್ತು ಕಾರ್ ಅಂತ ಕೊಟ್ಟಿದ್ದೆ ಆಪ್ಷನ್ನು. ಇಲ್ಲಿ ಲೈಕ್ 74% ಕಾರ್ ಅಂತ ಹೇಳಿದ್ದಾರೆ ಆ್ಯಂಡ್ 26% ಬಸ್ ಅಂತ ಹೇಳಿದ್ದಾರೆ. ಬಟ್ ನನಗೆ ಬಸ್ ಅಂದ್ರೇ ತುಂಬ ಇಷ್ಟ, ಯಾಕೆ ಅಂದರೆ ನಂಗೆ ಕಾರಲ್ಲಿ AC ನನಗೆ ಸಿಕ್ಕಾಪಡೋದೇನೋ ಬರುತ್ತೆ. ಸೊ ನನಗೆ ಕೆಲವೊಂದು ಕಡೆಗೆ ಕಾರ್ ಕಂಫರ್ಟಾಗಿ ಹೋಗ್ತೀವಿ ನಿಜ, ಬಟ್ ಸ್ಟಿಲ್ ನನಗೆ ಬಸ್ ಅಂದ್ರೇ ಇಷ್ಟ. ಅದರಲ್ಲೂ ರೆಡ್ ಬಸ್, ನಮ್ಮ ಬಸ್. ಅದರಲ್ಲಿ ನಾನು ಯೂಶ್ವಲಿ ಲೈಕ್ 4 ಇಯರ್ಸ್ ನಾನು ಇಂಜಿನಿಯರಿಂಗ್ ಮಾಡಬೇಕಾದ್ರೆ ಕಂಟಿನ್ಯೂಸಾಗಿ ಟ್ರಾವೆಲ್ ಮಾಡ್ತಿದ್ದೆ, ಎವ್ರಿ ಡೇ ಟ್ರಾವೆಲ್ ಮಾಡ್ತಿದ್ದೆ ನಾನು. ಸೊ ನಮ್ಮೂರಲ್ಲಿ ನಾನು ಹತ್ತಿದ್ರೆ ಕಾಲೇಜಲ್ಲಿ ಕಾಲೇಜ್ ಹತ್ರ ಇಳಿತಾ ಇದ್ದು, ಇಲ್ಲಿ ಮಲಗಿದ್ರೆ ಅಲ್ಲಿ ಇಳಿತಾ ಇದ್ದೆ ನಾನು. ಸೊ ತುಂಬ ಮೆಮೊರೀಸ್ ಕೂಡ ಇದೆ ನನಗೆ ಬಸ್ಸಲ್ಲಿ ಆ್ಯಂಡ್ ಇಟ್ ಈಸ್ ಕಂಫರ್ಟಬಲ್ ಫಾರ್ ಮೀ ಆ್ಯಕ್ಚುಲಿ ದ್ಯಾನ್ ಕಾರ್. ಕಾರಲ್ಲಿ ಕುತ್ಕೊಂಡ ತಕ್ಷಣ ನಂಗೆ ಅದೇನೋ ತಲೆನೋವು ಶುರುವಾಗ್ಬಿಡುತ್ತೆ. ಸೊ ಐ ಲವ್ ಬಸ್ ಆ್ಯಕ್ಚುಲಿ, ಬಟ್ ಇದನ್ನು ತುಂಬ ಜನ ತಪ್ಪೇ ಹೇಳಿದ್ದಾರೆ, ನನಗೆ ಬಸ್ಸೇ ತುಂಬ ಇಷ್ಟ. ಆ್ಯಂಡ್ ಮೈ ಫೇವ್ರೇಟ್ ಡ್ರೀಮ್ ಪ್ಲೇಸ್ ಅಂತ ಹಾಕಿದ್ದೆ ಸ್ವಿಟ್ಜರ್ಲ್ಯಾಂಡ್ ಆ್ಯಂಡ್ ಪ್ಯಾರಿಸ್ ಅಂತ ಹಾಕಿದ್ದೆ ನಾನು. ಇಲ್ಲಿ 48% ಸ್ವಿಟ್ಜರ್ಲ್ಯಾಂಡ್ ಹಾಕಿದ್ದಾರೆ ಆ್ಯಂಡ್ 52% ಬಂದು ಪ್ಯಾರಿಸ್ ಅಂತ ಹಾಕಿದ್ದಾರೆ. ನಂಗೆ ಎರಡು ತುಂಬ ಫೇವ್ರೇಟ್ ಪ್ಲೇಸಸ್ ಆ್ಯಕ್ಚುಲಿ. ನಂಗೆ ಎಫಿಲ್ ಟವರ್ ನೋಡಬೇಕು ಅನ್ನೋ ಆಸೆನೂ ಇದೆ ಆ್ಯಂಡ್ ಸ್ವಿಟ್ಜರ್ಲ್ಯಾಂಡ್ ನೋಡಬೇಕು ಅನ್ನೋ ಆಸೆನೂ ತುಂಬ ಇದೆ. ಆದರೆ ಸ್ವಿಟ್ಜರ್ಲ್ಯಾಂಡ್ ಫಸ್ಟ್ ಪ್ರಿಫ್ರೆನ್ಸ್ ನಂದು ದ್ಯಾನ್ ಪ್ಯಾರಿಸ್. ಸೊ ಇದು ಕೂಡ ರಾಂಗ್, ಅಂದರೆ 48-52 ಹಾಕ್ಕೊಟ್ಟಿದ್ದಾರೆ. ಸೊ ಇದು ಸ್ವಲ್ಪ ಜನ 48 ಕೊಟ್ಟಿದ್ರಿಂದ ಇದು ಸ್ವಲ್ಪ ರಾಂಗೇನೆ. ಆ್ಯಂಡ್ ಫೇವ್ರೇಟ್ ಚಾಟ್ಸ್ ಪಾನಿಪುರಿನ ಚುರುಮುರಿನ ಅಂತ, ಎರಡೂ ಫೇವ್ರೇಟ್ ಆಗಿರೋದ್ರಿಂದ ನಾನು ಇದನ್ನು ಆಪ್ಷನ್ ಕೊಟ್ಟಿದ್ದು. ಸೊ ಪಾನಿಪುರಿ ಆಲ್ ಟೈಮ್ ಫೇವ್ರೇಟ್, ಯಾರಿಗೆ ಪಾನಿಪುರಿ ಇಷ್ಟ ಆಗಲ್ಲ. ಸೊ ಎವ್ರಿ ಡೇ ಕೊಟ್ಟರು ತಿಂತೀನಿ. ನಂಗೆ ಈ ಪಾನಿಪುರಿ ಬಗ್ಗೆ ಏನಾದರೂ ಮೆಮೊರೀಸ್ ಥರ ಹೇಳಬೇಕು ಅಂತ ಅಂದರೆ, ಚಿಕ್ಕದ್ರಲ್ಲಿ
ಎವ್ರಿಡೇ ಪಾನಿಪುರಿ ತಿಂತಿದ್ದೆ, ಎವ್ರಿಡೇ ಮಸಾಲೆ ಪುರಿ ತಿಂತಿದ್ದೆ. ನನಗೆ ಒನ್ಸ್ ನಮ್ಗೆ ಗೊತ್ತಿರೋಂಗೆ ಫೋರ್ತಲ್ಲೇನೋ ನನಗೆ ಜಾಂಡಿಸ್ ಬಂದಾಗ ಯೂಶ್ವಲಿ ಸ್ಪೈಸಿ ಐಟಮ್ಸ್ ಯೂಶ್ವಲಿ ಕೊಡಲ್ಲ. ಆ ಟೈಮಲ್ಲಿ ನನಗೆ ಪಾನಿಪುರಿ ಕೊಡ್ತಾ ಇರಲಿಲ್ಲ, ನನಗೆ ಪಾನಿಪುರಿ ತಿಂದಲೇ ಇರೋಕ್ಕಾಗ್ತಿರ್ಲಿಲ್ಲ, ನನಗೆ ಎವ್ರಿಡೇ ಪಾನಿಪುರಿ ತಿನ್ನೋ ಅಭ್ಯಾಸ ಇತ್ತು. ಸೊ ಅವಾಗ ಒಂದ್ಸತಿ ರಿಕ್ವೆಸ್ಟ್ ಮಾಡಿ, ಪ್ಲೀಸ್ ಪ್ಲೀಸ್ ನಮ್ಮ ಅಕ್ಕ ತಿಂತಿದ್ರೆ ನಾನು ಗಲಾಟೆ ಮಾಡಿ ಒಂದು ಪ್ಲೇಟ್ ಪಾನಿಪುರಿ ತಿಂದಿದ್ದೆ. ಸೊ ಎವ್ರಿಡೇ ಪಾನಿಪುರಿ ತಿಂತೀನಿ, ಈಗ ಸ್ವಲ್ಪ ಅವಾಯ್ಡ್ ಮಾಡಿದ್ದೀನಿ, ಬಟ್ ಸ್ಟಿಲ್ ವಾರಕ್ಕೊಂದ್ಸಲಿ ಇಲ್ಲ 15 ದಿನಕ್ಕೊಂದ್ಸಲಿ ಕಂಪಲ್ಸರಿ ತಿಂದೇ ತಿಂತೀನಿ. ಸೊ ಪಾನಿಪುರಿ ಇಸ್ ಮೈ ಫೇವ್ರೇಟ್. ಶುರುಮುರಿನೂ ಇಷ್ಟ, ಬಟ್ ಪರ್ಸೆಂಟೇಜ್ ವೈಸ್ ಪಾನಿಪುರಿ ತುಂಬ ಇಷ್ಟ. ನೆಕ್ಸ್ಟ್ ಮೈ ಫೇವ್ರೇಟ್ ಬಿಸ್ಕೆಟ್ ಗೂಗ್ಲಿನ ಜಿಮ್ಜಾಮ ಅಂತ. ಇದು ಎರಡು ನನ್ನ ಫೇವ್ರೇಟ್ ಆಗಿರೋ ಆಪ್ಷನ್ಸ್ ಆ್ಯಕ್ಚುಲಿ ನಾನು ಇಲ್ಲೂ ಕೂಡ ಕೊಟ್ಟಿರೋದು. ಸೊ ಗೂಗ್ಲಿ ಅಂತ 47% ಹೇಳಿದ್ದಾರೆ, 53% ಜಿಮ್ಜಾಮ್ ಅಂತ ಹೇಳಿದ್ದಾರೆ. ಸೊ ನನಗೆ ಇದರಲ್ಲಿ ಯಾವ ಚೂಸ್ ಮಾಡಬೇಕು ಅಂತಲೇ ಗೊತ್ತಾಗಲ್ಲ, ಬಟ್ ಗೂಗ್ಲಿ ನಾನು ತುಂಬ ಇಷ್ಟಪಡ್ತೀನಿ ಅದು. ಬಿಕಾಸ್ ಅದು ಸ್ಮಾಲ್ ಟೀಸ್, ಸ್ಪೈಸಿ, ಸಪ್ಪೆಗೂ ಇರುತ್ತೆ, ಖಾರನೂ ಇರುತ್ತಲ್ಲ. ಸೊ ಹಂಗಾಗಿ ನಂಗೆ ತುಂಬ ಇಷ್ಟ. ಸೊ ಗೂಗ್ಲಿ ಬಿಸ್ಕೆಟ್ ನಂಗೆ ತುಂಬ ಇಷ್ಟ. ಇದನ್ನು 47% ಗೂಗ್ಲಿ ಅಂತ ಹೇಳಿದ್ದಾರೆ, ಆ್ಯಂಡ್ ಜಿಮ್ ಜಾಮ್ 53% ಅಂತ ಹೇಳಿದ್ದಾರೆ. ಸೊ ಇದು ಕೂಡ ಇಲ್ಲಿ ಹಿಂಗೆ ಹಿಂಗೆ ಆಗಿದೆ. ನೆಕ್ಸ್ಟ್ ಫೇವ್ರೇಟ್ ಸಾಂಗ್ ಜಾನರ್ಸ್ ಬಂದು ಮೆಲೋಡಿ ಸಾಂಗ್ ಅಥವಾ ಫಾಸ್ಟ್ ಬೀಟಾ ಅಂತ. ಸೊ ನಂಗೆ ನಾನು ಮೂವೀಸಲ್ಲೇ ಆ್ಯಕ್ಷನ್ ಮೂವೀಸ್ ನೋಡಲ್ಲ ಅಂದಾಗ, ಸೊ ಆಬ್ವಿಯಸ್ಲಿ ನನಗೆ ಮೆಲೋಡಿ ಸಾಂಗ್ಸೇ ತುಂಬ ಇಷ್ಟ. ಆ್ಯಂಡ್ ಯಾವುದನ್ನ ಸಾಂಗ್ ಆಗಿರಲಿ ಅದು ಟ್ರೆಂಡಲ್ಲಿ ಇದೆಯೋ ಇಲ್ವೋ, ನನ್ನ ಬಾಯಲ್ಲಿ ಆಡೋಕ್ಕೆ ಬರ್ತಾ ಇದೆ ಲಿರಿಕ್ಸು ಅಂತಂದರೆ ನಂಗೆ ಅದು ಫೇವ್ರೇಟ್ ಆಗಿಬಿಡುತ್ತೆ. ಸೊ ನಂಗೆ ಮೆಲೋಡಿ ಸಾಂಗ್ಸ್ ತುಂಬ ಇಷ್ಟ. ಆ್ಯಂಡ್ ಇದನ್ನು ಕರೆಕ್ಟಾಗಿ ಗೆಸ್ ಮಾಡಿದ್ದಾರೆ, 91% ಮೆಲೋಡಿ ಸಾಂಗ್ಸ್ ಅಂತ ಹೇಳಿದ್ದಾರೆ, ಆ್ಯಂಡ್ 9% ಫಾಸ್ಟ್ ಬೀಟ್ ಅಂತ ಹೇಳಿದ್ದಾರೆ. ಸೊ ಇದು ಕೂಡ ಕರೆಕ್ಟಾಗಿ ಗೆಸ್ ಮಾಡಿದ್ದಾರೆ. ಸೊ ಇಷ್ಟೇ, ಹೋಪ್ ನಿಮ್ಗೆಲ್ಲರಿಗೂ ನನ್ನ ಫೇವ್ರೇಟ್ಸ್ ಏನು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಆ್ಯಂಡ್ ಇದರಲ್ಲಿ ನಂಗೆ ಗೊತ್ತಿರೋಂಗೆ ಒಂದು 2-3 ಮೆಂಬರ್ಸ್ ಪರ್ಫೆಕ್ಟಾಗಿ ಆ್ಯಕ್ಚುಲಿ ಇದು ಮಾಡಿದ್ದಾರೆ. 15 questions ಆ್ಯಕ್ಚುಲಿ ನಾನು ಹಾಕಿದ್ದು, ಆ 15 questionsಲ್ಲಿ ಲೈಕ್ 13 ಕರೆಕ್ಟಾಗಿ ಹೇಳಿದ್ದಾರೆ. ಫಸ್ಟ್ ಬೇಗ ಅರ್ಲಿಯಾಗಿ ಆ್ಯಕ್ಚುಲಿ ಆನ್ಸರ್ ಮಾಡಿದ್ದಾರೆ. ಸೊ ನಂಗೆ ಖುಷಿ ಆಯಿತು, ಅಟ್ಲೀಸ್ಟ್ ನನಗೆ ಪರಿಚಯ ಇರೋ ಸುತ್ತಮುತ್ತ ನಂಗೆ ಗೊತ್ತಿರೋರು ನನ್ನ ಬಗ್ಗೆ ಚೆನ್ನಾಗೇ ತಿಳ್ಕೊಂಡಿದ್ದಾರೆ ಅಂತ. ಆ್ಯಂಡ್ ಕ್ರಿಸ್ಮಸ್ ಸೆಲೆಬ್ರೇಷನ್ನು ಕೂಡ, ಸೆಲೆಬ್ರೇಷನ್ ಅಂತನಲ್ಲ ಬಟ್ ಎವ್ರಿ ಇಯರ್ ನಾನು ಆ್ಯಕ್ಚುಲಿ ಹೋಗೋದ್ರಿಂದ ಅದನ್ನು ಕೂಡ ವಿಡಿಯೋ ಮಾಡಿ ತೋರಿಸ್ಬೇಕು ಅಂತ ಆಸೆ ಇತ್ತು. ಆ್ಯಂಡ್ ನನ್ನ ಸ್ಕೂಲ್ ಮೆಮೊರೀಸ್ ಕೂಡ ನಾನು ಶೇರ್ ಮಾಡ್ಕೋಬಹುದು ಅಂತ. ಸೊ ಈ ವಿಡಿಯೋದಲ್ಲಿ ಅದನ್ನು ಶೇರ್ ಮಾಡಿದೆ. ಸೊ ಓನ್ಲಿ ಕ್ರಿಸ್ಮಸ್ ಆಗ್ತಲೇ ನನ್ನ ಗೆಸ್ ಮೈ ಫೇವ್ರೇಟ್ಸ್ನು ಕೂಡ ಕಂಪ್ಲೀಟ್ ಮಾಡಿದೆ ನಾನು. ಸೊ ಹೋಪ್ ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಫುಲ್ ಸ್ಟ್ರೆಚ್ಚಾಗಿ ನಾನು ವಿಡಿಯೋದಲ್ಲಿ ಮಾತಾಡಿರೋದಾಗಲಿ ಅಥವಾ ವಿಡಿಯೋ ಮುಂದೆ ಕೂತಿರೋದಾಗಲಿ ನನಗೆ ನನ್ನ ಹೋಪ್ ಇದು ಫಸ್ಟ್ ಆರ್ ಸೆಕೆಂಡ್ ಅಂತ ಅನಿಸುತ್ತೆ. ಸೊ ಹೀಗೆ ವಿಡಿಯೋ ಮುಂದೆ ಪ್ರತಿಯೊಂದು ಮಾತಾಡಲಿಕ್ಕೆ ಇನ್ನೂ ಮುಂದಕ್ಕೆ ಟ್ರೈ ಮಾಡ್ತೀನಿ. ಯಾರ್ಯಾರು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಇನ್ನೂ ಸಬ್ಸ್ಕ್ರೈಬ್ ಮಾಡಿಗೋ ಪ್ಲೀಸ್ ಅವ್ರಿಗೆಲ್ಲ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. ಸೊ ಇಲ್ಲಿಗೆ ಈ ವಿಡಿಯೋನ ಹ್ಯಾಂಗ್ ಮಾಡೋಣ. ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ. ಇಫ್ ಯು ಲೈಕ್ ದಿಸ್ ವಿಡಿಯೋ ಪ್ಲೀಸ್ ಡೂ ಲೈಕ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್. ಸೊ ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದಿರೋ ಅವ್ರಿಗೆಲ್ಲರಿಗೂ ಹಾರ್ಟ್ಫುಲ್ಲಿ ಥ್ಯಾಂಕ್ ಯು. ಸೊ ಸಿ ಯು ಆನ್ ದ ನೆಕ್ಸ್ಟ್ ವಿಡಿಯೋ. ಬೈ ಬೈ.